ಮೈಸೂರಿನ ರಾಜ ಮನೆತನವಾದ ಯದು ವಂಶದವರು ತಮ್ಮ ಆಳ್ವಿಕೆಯಲ್ಲಿ ಬಳಸ್ತಾ ಇದ್ದ ಚಿನ್ನ ಲೇಪಿತ ಸಿಂಹಾಸನ ಈಗ ಮತ್ತೆ ವಿವಾದವನ್ನ ಎಬ್ಬಿಸಿದೆ. ಮೈಸೂರಿನ ರಾಜ ಮನೆತನವಾದ ಯದುವಂಶದವರು ತಮ್ಮ ಆಳ್ವಿಕೆಯಲ್ಲಿ ಬಳಸ್ತಾ ಇದ್ದ ಚಿನ್ನ ಲೇಪಿತ ಸಿಂಹಾಸನ ಈಗ ಮತ್ತೆ ವಿವಾದವನ್ನ ಎಬ್ಬಿಸ್ತಾ ಇದೆ. ಖಾಸಗಿ ದರ್ಬಾರ್ಗಾಗಿ ಸಿಂಹಾಸನವನ್ನ ಜೋಡಿಸಿ ತದನಂತರದಲ್ಲಿ ಅದನ್ನ ಬಿಚ್ಚಿಡಲಾಗುತ್ತೆ. ಈ ಹಿಂದೆ ಹೀಗೆ ಜೋಡಿಸಿದ ಸಿಂಹಾಸನವನ್ನ ಕೆಲ ದಿನ ಹಾಗೆ ಬಿಟ್ಟು ಜನರ ವೀಕ್ಷಣೆಗೆ ಮುಕ್ತ ಅವಕಾಶ ನೀಡಲಾಗ್ತಾ ಇತ್ತು. ಆದ್ರೆ ಕಳೆದ ಬಾರಿ ರಾಜ ಮನೆತನದವರು ಸಿಂಹಾಸನವನ್ನ ಪ್ರದರ್ಶನಕ್ಕೆ ಇಟ್ಟರೆ ಅದರ ಶಕ್ತಿ ಕಮ್ಮಿ ಆಗುತ್ತೆ ಅಂತ ಜನ ವೀಕ್ಷಣೆಗೆ ತಡೆ ಹಾಕಿದ್ರು. ಆದ್ರೆ ಈ ಬಾರಿ ಸಿಂಹಾಸನ ನೋಡೋಕೆ ಜನರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಆದ್ರೆ ಇದಕ್ಕೆ ಪ್ರತ್ಯೇಕವಾಗಿ 50 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಈ ವಿಚಾರ ಈಗ ವಿವಾದಕ್ಕೆ ಕಾರಣವಾಗಿದೆ. ಅರಮನೆಯನ್ನ ವೀಕ್ಷಣೆ ಮಾಡೋದಕ್ಕೆ ಯಾರು ಟೂರಿಸ್ಟ್ ಗಳು ಹೋಗ್ತಾರೆ, 50 ರೂಪಾಯಿ ಟಿಕೆಟ್ ತಗೊಂಡು ಹೋಗ್ತಾರೆ ಅವರು. ಸಿಂಹಾಸನವನ್ನ 10 ಹೆಜ್ಜೆ ಮುಂದೆ ಹೋಗಿ ವೀಕ್ಷಣೆ ಮಾಡಬೇಕಾದ್ರೆ 50 ರೂಪಾಯಿ ಟಿಕೆಟ್ ತಕೊಳ್ಳಿ ಅಂತ ಹೇಳಿದ್ದಾರೆ. ಜನ ಮುಗಿ ಬಿದ್ದು ಹೋಗಿ ನೋಡ್ತಾ ಇದ್ದಾರೆ. ಸಿಂಹಾಸನವನ್ನ ಪವಿತ್ರವಾದ ವಸ್ತು, ಅದು ಪವಿತ್ರತೆ ಹಾಳಾಗುತ್ತೆ ಅಂತ ಹೇಳಿ ಕಳೆದ 4 ವರ್ಷಗಳಿಂದ ರಾಜವಂಶಸ್ಥೆ ಪ್ರಮೋದಾದೇವಿ ಬಡಿಯವರು ಸಿಂಹಾಸನದ ಮೇಲೆ ಗೌನ್ ಹಾಕಿ ಮುಚ್ಚಿಸ್ತಾರೆ. ಜನ ನೋಡ್ಬಿಡ್ತಾರಲ್ಲ ಅದನ್ನ, ಪವಿತ್ರತೆ ಹೋಗುತ್ತೆ, ಗಮನಕ್ಕೆ ಮುಚ್ಚುದು. ಆದ್ರೆ ಈ ವರ್ಷ ಇದೇ ರಾಜವಂಶಸ್ಥರು ಅನ್ನಿಸ್ಕೊಂಡವರು ಸರ್ಕಾರದ ಗಮನಕ್ಕೆ ತರದೆ ಜುಜುಬಿ ಚಿಲ್ಲರೆ 50 ರೂಪಾಯಿಗಳ ಆಸೆಗೆ ಅರಮನೆ ರಾಜವಂಶಸ್ಥರು ಚಿಲ್ಲರೆ ಬುದ್ಧಿಯನ್ನು ತೋರಿಸ್ತಾ ಇದ್ದಾರೆ. ರಾಜವಂಶಸ್ಥರು ಹೇಳಿ ಇದನ್ನ ನೀವು ಮಾಡೋ ತಪ್ಪು, ಕಾನೂನು ವಿರುದ್ಧ, ಇದು ಸಾರ್ವಜನಿಕ ಸಂತೋಷಕ್ಕೆ ವಿರುದ್ಧ, ತೆಗೆದಾಕೆ ಅಂತ ಹೇಳೋ ತಾಕತ್ತು ಜಿಲ್ಲಾಧಿಕಾರಿಗಳಿಗಿಲ್ಲ, ಜಿಲ್ಲಾ ಸರ್ಕಾರಕ್ಕಿಲ್ಲ. ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಕೆಪಿ ನಾಗರಾಜ್ ನನ್ನ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಕೆಪಿ ನಾಗರಾಜ್, ಒಂದ್ಸರ್ತಿ ಸಿಂಹಾಸನವನ್ನ ನೋಡೋದಕ್ಕೆ ಮುಕ್ತ ಅವಕಾಶ ಕೊಡ್ತಾರೆ, ಮತ್ತೊಮ್ಮೆ ಬೇಡ, ಪಾವಿತ್ರ್ಯ ಹಾಳಾಗುತ್ತೆ ಅಂತಾರೆ, ಈಗ ಮತ್ತೆ ಅವಕಾಶ ಕೊಟ್ಟಿದ್ದಾರೆ, 50 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ, ಯಾಕೆ ಈ ಗೊಂದಲ? ಮೈಸೂರಿನ ಅಭಾವಿಲಾಸ ಅರಮನೆಯಲ್ಲಿ ಈಗಾಗಲೇ ಖಾಸಗಿ ದರ್ಬಾರ್ ಶುರುವಾಗಿದೆ. ಖಾಸಗಿ ದರ್ಬಾರ್ಗೋಸ್ಕರವಾಗಿ ಸಿಂಹಾಸನವನ್ನು ಜೋಡಣೆ ಮಾಡಲಾಗಿದೆ. ಈ ಸಿಂಹಾಸನಕ್ಕೆ ಒಂದು ಪುರಾತನವಂತ ಒಂದು ಇತಿಹಾಸ ಇದೆ, ಯಾಕಂದ್ರೆ ಯದುವಂಶದ ಎಲ್ಲಾ ಮಹಾರಾಜರು ಕೂಡ ಈ ಸಿಂಹಾಸನದ ಮೇಲೆ ಕೂತಿ ದರ್ಬಾರು ಮಾಡಿರುವಂತಹದ್ದು. ಈ ದರ್ಬಾರನ್ನ ಖಾಸಗಿ ದರ್ಬಾರ್ನ ಸಂದರ್ಭದಲ್ಲಿ ಜೋಡಣೆ ಮಾಡಿ ತದನಂತರದಲ್ಲಿ ಬಿಚ್ಚಿಡುವಂತದ್ದು ಸಂಪ್ರದಾಯ. ಆದ್ರೆ ಮೊದಲೆಲ್ಲ ಈ ಸಿಂಹಾಸನವನ್ನ ನೋಡೋದಕ್ಕೆ ಮುಕ್ತವಾದಂತಹ ಅವಕಾಶಗಳಿತ್ತು. ಸಾರ್ವಜನಿಕರಿಗೆ ಯಾರು ಅರಮನೆಯ ಒಳಗಡೆ ಟಿಕೆಟ್ ತಗೊಂಡು ಬರ್ತಾರೆ ಅವರೆಲ್ಲರೂ ಕೂಡ ಸಿಂಹಾಸನವನ್ನ ನೋಡಬಹುದಾಗಿತ್ತು. ಆದ್ರೆ ಇದೇ ಮೊದಲ ಬಾರಿಗೆ ನೋಡೋದಕ್ಕೆ ಪ್ರತ್ಯೇಕವಾದಂತಹ 50 ರೂಪಾಯಿ ಟಿಕೆಟ್ ಅನ್ನು ನಿಗದಿ ಮಾಡಿರುವಂತದ್ದು ಒಂದು ರೀತಿಯಾಗಿ ಸಂಪಟ್ಟ ವಿವಾದಕ್ಕೆ ಕಾರಣವಾಗಿದೆ. ಯಾವ ಕಾರಣಕ್ಕೋಸ್ಕರವಾಗಿ ಟಿಕೆಟ್ ನಿಗದಿ ಮಾಡಲಾಗಿದೆ ಏನು ಅನ್ನುವಂಥದ್ದಕ್ಕೆ ಅರಮನೆಯವರೇ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಆದ್ರೆ ಕಳೆದ 3-4 ವರ್ಷಗಳಿಂದ ಅರಮ ಏನು ಸಿಂಹಾಸನವನ್ನು ನೋಡೋದಕ್ಕೆ ಅವಕಾಶ ಇರಲಿಲ್ಲ, ಯಾಕೆಂದ್ರೆ ಅದರ ಪಾವಿತ್ರತೆ ಹಾಳಾಗುತ್ತೆ ಅನ್ನುವಂತ ದೃಷ್ಟಿಯಿಂದ ಅದನ್ನ ಗೌನ್ ಹಾಕಿ ಮುಚ್ಚಿಡ್ಲಾಗ್ತಾ ಇತ್ತು. ಆದ್ರೆ ಈಗ ಮತ್ತೆ ಅದನ್ನ ನೋಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅವಕಾಶವನ್ನು ಮಾಡಿಕೊಟ್ಟಿರುವ ಅದು ಒಳ್ಳೆ ಬೆಳವಣಿಗೆ. ಆದ್ರೆ ಅದಕ್ಕೋಸ್ಕರವಾಗಿ ಹಣವನ್ನು ನಿಗದಿ ಮಾಡಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಪ್ರೊಫೆಸರ್ ನಂಜುಂಡಗರಸ್ ಅವರ ಪ್ರಶ್ನೆಯಾಗಿದೆ. ಈ ನಿಟ್ಟಿನಲ್ಲಿ ಅವರು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಸ್ ಟಿ ಮಾಧವಪ್ಪ ಅವರನ್ನ ಭೇಟಿ ಮಾಡಿ ಇದಕ್ಕೆ ಸಂಬಂಧಪಟ್ಟಂತ ದೂರನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಕ್ಷಮ ಕೆಪಿ ನಾಗರಾಜ್, ಒಂದು ವೇಳೆ ಜನ ನೋಡಿ ಅದರ ಪಾವಿತ್ರ್ಯತೆಗೆ ಧಕ್ಕೆ ಬರುತ್ತೆ ಅಂತ ಹೇಳಿ ರೀಸನ್ ಕೊಡೋದೇ ಆದ್ರೆ ಈಗ 50 ರೂಪಾಯಿ ಕೊಟ್ಟು ಜನ ನೋಡಿದ್ರೆ ಏನು ಆಗೋದಿಲ್ವಾ ಸಮಸ್ಯೆ ಅಂತ ಹೇಳಿ? ನಾಗರಾಜ್, ನನ್ನ ಧ್ವನಿ ನಾನು ಕೇಳ್ತಾ ಇದ್ದೆ, ಒಂದು ವೇಳೆ ಜನ ನೋಡಿ ಪಾವಿತ್ರ್ಯತೆಗೆ ಧಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಈಗ 50 ರೂಪಾಯಿ ಫಿಕ್ಸ್ ಮಾಡಿದಾರಲ್ವಾ, ಅದು ಕೊಟ್ಟು ನೋಡೋದ್ರಿಂದ ಏನು ಧಕ್ಕೆ ಆಗೋದಿಲ್ವಾ? ಹಾಗಿದ್ರೆ ಏನ್ ಸಮಸ್ಯೆ ಆಗೋದಿಲ್ವಾ ಅವ್ರ ಪ್ರಕಾರ? ಅಲ್ಲ, ಪ್ರೊಫೆಸರ್ ನಂಜುಂಡಗರಸ್ ಅವರು ಕೇಳ್ತಾ ಇರುವಂತದ್ದು ಪ್ರಶ್ನೆ ಅದೇ. ಒಂದು ವೇಳೆ ಅದರ ಪಾವಿತ್ರ್ಯತೆ ಹಾಳಾಗೋದು ಆಗುತ್ತಿರೋ ಕಾರಣಕ್ಕೋಸ್ಕರವಾಗಿ ನೀವು 4 ವರ್ಷಗಳಿಂದ ಮುಚ್ಚಿದ್ರಿ, ಈ ಹಣಕ್ಕೋಸ್ಕರವಾಗಿ ಅದನ್ನ ತೆಗೆದಿರುವಂತಹದ್ದು ಅದು ಚಿಲ್ಲರೆವಾದಂತಹ ರೀತಿಯಂತಹ ಬುದ್ಧಿ ಅಂದ್ರೆ ಸಣ್ಣ ಬುದ್ಧಿ ಅನ್ನುವಂಥದ್ದು ಪ್ರೊಫೆಸರ್ ನಂಜುಂಡಗರಸ್ ಅವರ ಪ್ರಶ್ನೆಗೆ. ಅದಕ್ಕಿಂತಲೂ ಕೂಡ ಮುಖ್ಯವಾಗಿ ಕ್ಷಮ, ಈ ಹಿಂದೆ ಕೂಡ ಅಂದ್ರೆ ಕಳೆದ 4 ವರ್ಷಗಳ ಹಿಂದಿನಿಂದಲೂ ಕೂಡ ಎಲ್ಲಾ ದಸರಾ ಸಿಂಹಾಸನ ಜೋಡಣೆ
ಅಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ಅದರ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇತ್ತು. ದಸರಾದ ನಂತರದಲ್ಲಿ ಒಂದೆರಡು ವಾರಗಳ ಕಾಲ ಅದನ್ನ ಇಟ್ಟು ತದನಂತರ ಅಷ್ಟೇ ಅದನ್ನ ಬಿಚ್ಚಿಡುವಂತಹ ಪ್ರೊಸೀಜರ್ ಇತ್ತು. ಆದ್ರೆ ಇದೇ ಮೊದಲ ಬಾರಿಗೆ ಈ ರೀತಿಯಾಗಿ ಹಣವನ್ನ ನಿಗದಿ ಮಾಡಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ, ಅದಕ್ಕಿಂತಲೂ ಕೂಡ ಮುಖ್ಯವಾಗಿ ಕಳೆದ ಬಾರಿಯಲ್ಲೆಲ್ಲ ಅದನ್ನ ಪಾವಿತ್ರತೆ ದೃಷ್ಟಿಯಿಂದ ಅದನ್ನ ಮುಚ್ಚಿಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಅದನ್ನ ಹಣದ ದೃಷ್ಟಿಯಿಂದ ಪ್ರದರ್ಶನಕ್ಕೆ ಇಟ್ಟಿರುವಂತಹದ್ದು ಸಿಂಹಾಸನಕ್ಕಿಟ್ಟಿರುವಂತಹ ಘನತೆಯನ್ನ ಕಳೆದಿದ್ದೀರಾ ಅನ್ನುವಂತಹದ್ದು ನಂಜನಗೌಡರ ಇರುವಂತಹ ಪ್ರಶ್ನೆ. ಇದು ಸಾರ್ವಜನಿಕರ ಪ್ರಶ್ನೆಯಾಗಿಯೂ ಕೂಡ ಕಾಡ್ತಾ ಇದೆ. ಸಮ ಕೆಪಿ ನಾಗರಾಜ್, ದಸರಾ ನಡೆಯುವಂತಹ ಟೈಮ್ ಅಲ್ಲಿ ಎಲ್ಲರೂ ಕೂಡ ಟಿವಿನಲ್ಲಿ ನೋಡ್ತೀವಪ್ಪ ಈ ಸಿಂಹಾಸನವನ್ನ, ಜೊತೆಗೆ ಹತ್ರದಿಂದ ನೋಡ್ಬೇಕು ಅಂತ ಸಾಕಷ್ಟು ಜನರಿಗೆ ಆಸೆ ಇರುತ್ತೆ. ಅದೇ ಒಂದು ಉತ್ಸಾಹದಿಂದ ಈಗ ಹೋಗಿ ನೋಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿ, ನಮ್ಮ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂತ ಈ ಒಂದು ಕೆಲಸ ಎಲ್ಲೋ ಒಂದ್ ಕಡೆ ಮಿಸ್ ಹೊಡಿತಾ ಇದೆ. ಇದಕ್ಕೆ ಅವಕಾಶ ಮಾಡಿಕೊಡದಿದ್ರೆ ಜನಕ್ಕೆ ನಿರಾಸೆ ಆಗುತ್ತೆ ಅಂತ ಹೇಳಿ ಅನಿಸ್ತಾ ಇದೆ. ಥ್ಯಾಂಕ್ ಯು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ.